ಈ ಥರ ಎಲ್ಲಿದ್ದಾಗ ಈ ಎರಡು ಫೇಸ್ ಅಪೋಸಿಟ್ ನಿಮ್ಮ ಅಪೋಸಿಟ್ ಇದ್ದಾಗ ಇರಬೇಕು. ಇದು ಲೆಫ್ಟ್ ಸೈಡ್ ಈ ಕಡೆ ಇರಬೇಕು. ಈ ಥರ ಎಲ್ಲಿ ಇಟ್ಕೋಬೇಕು, ಹಿಂಗಲ್ಲ ಹಿಂಗಲ್ಲ, ಈ ಥರ ಎಲ್ಲಿ ಇಟ್ಕೊಂಡ್ಬಿಟ್ಟು ಮತ್ತೆ ಸೇಮ್ ಅಲ್ಗಾರಿದಮ್ ಎಫ್ ಯು ಆರ್ ಯು ಡ್ಯಾಶ್ ಆರ್ ಡ್ಯಾಶ್ ಎಫ್ ಡ್ಯಾಶ್ ನೋಡಿ. ಈಗ ಅಲ್ಗಾರಿದಮ್ ಯೂಸ್ ಮಾಡಿದ್ರೆ ಈ ಎರಡು ಲೇಯರ್ಗೂ ಏನು ವ್ಯತ್ಯಾಸ ಬರಲ್ಲ. ನೆಕ್ಸ್ಟ್ ಈ ಥರ 3 ಪೀಸ್ ಇದು ಬೇಕಾಗಿದೆ ನಮಗೆ ಮೇಲ್ಗಡೆ. ಈ ಥರ ಇದ್ದಾಗ ಅಂದರೆ 1 2 3 ಇಲ್ಲೊಂದು ಆರೆಂಜ್ ಪೀಸ್ ಬೇಕು. ಆವಾಗ ಈ ಕಾರ್ನರ್ ಈ ಥರ ಇತ್ತಂದರೆ ಈ ಕಾರ್ನರ್ನ ನಿಮಗೆ ಲೆಫ್ಟ್ ಕಾರ್ನರಲ್ಲಿ ಇಟ್ಕೊಂಡ್ಬಿಟ್ಟು ಈ ಥರ ಆರೆಂಜ್ ಈ ಕಾರ್ನರ್ಲಿರಬೇಕು. ಲೆಫ್ಟ್ ಕಾರ್ನರ್ ಈ 3 ಈ ಥರ ಇರಬೇಕು. ಈ ಥರ ಇದ್ದಾಗ ಅದಕ್ಕೊಂದು ಅಲ್ಗಾರಿದಮ್ ಯೂಸ್ ಮಾಡಬೇಕು ನೋಡಿ. ಆರ್ ಯು ಆರ್ ಡ್ಯಾಶ್ ಯು ಆರ್ ಯು ಯು ಆರ್ ಡ್ಯಾಶ್ ನೋಡಿ. ಇಲ್ಲಿರೋ ಆರೆಂಜ್ ಪೀಸ್ ಈ ಕಡೆ ಬಂತು. ಮತ್ತೆ ಸೇಮ್ ಲೆಫ್ಟ್ ಕಾರ್ನರ್ ಇಟ್ಬಿಟ್ಟು ಸೇಮ್ ಅಲ್ಗಾರಿದಮ್ ಯೂಸ್ ಮಾಡಿ.